ವಾಲ್ಯೂಮ್ ಸ್ಟಡಿ 2 ಚಾಪ್ಟರ್ 6 ಪೇಜ್ ನಂಬರ್ 112 ಕಾಲಾನುಸಾರವಾದ ಪಟ್ಟಿ. ಜೂಬಿಲಿ ನಮೂನೆಯು ಕನಾನನ್ನು ಪ್ರವೇಶಿಸಿದಂದಿನಿಂದ ಪ್ರಾರಂಭ. ದೇಶವು ವಿಭಜನೆ ಆಗುವವರೆಗೆ 6 ವರ್ಷಗಳು, ಕನಾನ್ ಪ್ರದೇಶದಿಂದ ದೇಶವು ವಿಭಜನೆ ಆಗುವವರೆಗೆ 6 ವರ್ಷಗಳು, ನ್ಯಾಯಸ್ಥಾಪಕರ ಕಾಲ 450 ವರ್ಷಗಳು, ಅರಸುಗಳ ಕಾಲ 513 ವರ್ಷಗಳು, ಪಾಳು ಬೀಳುವಿಕೆಯವರೆಗೆ 969 ವರ್ಷಗಳು, 19 ಜೂಬಿಲಿಗಳು 950 ವರ್ಷಗಳು, ಉಳಿದವು 19 ವರ್ಷಗಳು. ಹೀಗಾಗಿ ಅವರ ಕಡೆ ಜೂಬಿಲಿಯು ದೇಶ ಪಾಳು ಬೀಳುವಿಕೆಯ 19 ವರ್ಷಗಳ ಹಿಂದೆ ಆಚರಿಸಲಾಗಿತ್ತು. ಕಡೆಯ ಜೂಬಿಲಿಯ ನಂತರದ ಅವಧಿ ಮೇಲಿನಂತೆ ಪಾಳು ಬೀಳುವಿಕೆಯ ಮೊದಲು 19 ವರ್ಷಗಳು, ಪಾಳು ಬೀಳುವಿಕೆಯ ವರ್ಷಗಳು 70 ವರ್ಷಗಳು. ಕೊರೇಷನಿಂದ ಪುನರ್ಸ್ಥಾಪನೆಗೆ ಆ ದೇಶ ಬಂದಿನಿಂದ ಕ್ರಿಸ್ತಶಕ 1ರವರೆಗೆ 536 ವರ್ಷಗಳು, ಕ್ರಿಸ್ತಶಕ 1ರಿಂದ 10ನೇ ಅಕ್ಟೋಬರ್ 1874ರವರೆಗೆ ಯಹೂದಿಯ ಅವಧಿ ಕೊನೆಗೊಂಡ ವರ್ಷ 1874 ವರ್ಷಗಳು, ಒಟ್ಟು 2499 ವರ್ಷಗಳು. ವಾಸ್ತವವಾಗಿ ಸಂಬಂಧಿಸಿದ ಮತ್ತು ಪ್ರವಾದನೆಗಳಲ್ಲಿ ಮುಂತಿಳಿಸಿದ ಪ್ರತಿಯೊಂದು 49 ವರ್ಷಗಳಂತೆ 51 ಆವೃತ್ತಿಗಳು 2499 ವರ್ಷಗಳು, ಅಥವಾ ಕನಾನ್ ದೇಶವನ್ನು ಪ್ರವೇಶಿಸಿದ ನಂತರ ಒಟ್ಟು ವರ್ಷಗಳು 1894 3449 ವರ್ಷಗಳು. 19 ಆವೃತ್ತಿಗಳ ಮತ್ತು ಜೂಬ್ಲಿಗಳ 950 ವರ್ಷಗಳು ಮತ್ತು 51 ಆವೃತ್ತಿಗಳು ಮಾತ್ರ 2499 ವರ್ಷಗಳು 3449 ವರ್ಷಗಳು. ಪ್ರವಾದಿನಿಯವಾಗಿ ಅವಲೋಕಿಸಲ್ಪಟ್ಟ ಜೂಬಿಲಿ. ಎರೆಮೀಯ 25ನೇ ಅಧ್ಯಾಯ 9-12 ವಚನ ಮತ್ತು 2 ಪೂರ್ವಕಾಲದಂಥ 36ನೇ ಅಧ್ಯಾಯ 21ನೇ ವಚನ. ಒಟ್ಟು ಸಂಖ್ಯೆಯ ಜೂಬಿಲಿ ಕಾಲಚಕ್ರ ಆವೃತ್ತಿಗಳು 70. ಜೂಬಿಲಿಗಳೊಂದಿಗೆ ಆಚರಿಸಲ್ಪಟ್ಟ ಆವೃತ್ತಿಗಳು, ಆದರೆ ಅತೃಪ್ತಿಕರವಾಗಿ 19 ಜೂಬಿಲಿಗಳು. 19 × 50 = 950 ವರ್ಷಗಳು. 7 × 7 ವರ್ಷಗಳ ಆವೃತ್ತಿಗಳು. ಪ್ರತಿ 49 ವರ್ಷಗಳಂತೆ ದೇಶವು ಪಾಳುಬಿದ್ದು ನಿರ್ಜನವಾದ ನಂತರ ಆಚರಿಸಲು ಪ್ರಯತ್ನಿಸಿದ ಜೂಬಿಲಿಗಳು 51 ಜೂಬಿಲಿಗಳು. 51 × 49 = 2499 ವರ್ಷಗಳು. 950 ವರ್ಷಗಳ ಜೂಬಿಲಿ ಆಚರಣೆಗೆ 2499 ವರ್ಷಗಳನ್ನು ಕೂಡಿಸಿದ ನಿಮಿತ್ತ 3499 ವರ್ಷಗಳು. ಈ ಸಾಂಕೇತಿಕ ಜೂಬಿಲಿ ವ್ಯವಸ್ಥೆಯಿಂದ ಪ್ರಾರಂಭಗೊಂಡ ಪೂರ್ಣ ಅವಧಿಯಿಂದ ಪ್ರತಿ ಸಂಕೇತದವರೆಗೆ ಭೂಮಿಯ ಮಹಾಜೂಬಿಲಿ ಸಮಸ್ತವನ್ನು ಸರಿಪಡಿಸುವ ಕಾಲ ಕ್ರಿಸ್ತಶಕ ಅಕ್ಟೋಬರ್ 1874. ದೇವರ ಈ ವಾಕ್ಯವನ್ನು ಆಶೀರ್ವದಿಸಲಿ. ಆಮೆನ್.